ಹಾಯ್ ಮಕ್ಕಳೇ ಹಾಗೂ ಸ್ನೇಹಿತರೆ, ಇಂದಿನ ಸಂಚಿಕೆಯಲ್ಲಿ 10ನೇ ತರಗತಿಯ ಮಾದರಿ ಪ್ರಶ್ನೆ ಪತ್ರಿಕೆ ಕನ್ನಡ, ಪ್ರಥಮ ಭಾಷೆ ಕನ್ನಡ. ಇಲ್ಲಿ ಒಂದು 6 ಮಾದರಿ ಪ್ರಶ್ನೆ ಪತ್ರಿಕೆಗಳಿದ್ದಾವೆ ಮಕ್ಕಳೇ. ನೀವು ಹೆಚ್ಚು ಅಂಕವನ್ನು ಗಳಿಸಬೇಕನ್ನೋ ಒಂದು ಕಾರಣಕ್ಕೋಸ್ಕರ ನಾನು ನಿಮಗೆ ಕೊಡ್ತಾ ಇದ್ದೀನಿ ಮಕ್ಕಳೇ. ಈಗಾಗಲೇ ಕೆಲವು ಮಕ್ಕಳಿಗೆ ನಿಮ್ಮ ಶಿಕ್ಷಕರು ಕೊಟ್ಟಿರ್ತಾರೆ, ಆದರೂ ಸಹ ಎಲ್ಲೋ ಮಕ್ಕಳಿಗೆ ಸಿಕ್ಕಿರೋದಿಲ್ಲ. ಅಂತಹ ಮಕ್ಕಳಿಗೆ ಸಿಗಲಿ, ಯಾಕಂದ್ರೆ ಈ ಕೊರೋನಾ ಬಂದಿರುವುದರಿಂದ 2 ವರ್ಷ ಮಕ್ಕಳುಗಳು ತರಗತಿಗಳನ್ನು ಸರಿಯಾಗಿ ಅಟೆಂಡ್ ಮಾಡಲಿಲ್ಲ, ತರಗತಿಗಳು ಸರಿಯಾಗಿ ನಡೆದಿಲ್ಲ. ಆ ಒಂದು ಕಾರಣಕ್ಕೋಸ್ಕರ ನಾನು ಇದನ್ನೆಲ್ಲ ಕೊಡ್ತಾ ಇದ್ದೀನಿ ಮಕ್ಕಳೇ, ನಿಮಗೆ ಉಪಯೋಗವಾಗಲಿ, ಯೂಸ್ ಆಗಲಿ ಅನ್ನೋ ಒಂದು ಕಾರಣಕ್ಕೋಸ್ಕರ. ಅದಕ್ಕೋಸ್ಕರ ಹಾಗಾಗಿ ನೀವು ಏನು ಮಾಡಿ, ಇದನ್ನು ಸ್ವಲ್ಪ ಪ್ರಾಕ್ಟೀಸ್ ಮಾಡಿ. ನಿಮಗೆ ಈಗಾಗಲೇ ಗೊತ್ತಿರುತ್ತದೆ ಕನ್ನಡ ನೀವು ಮಾಡ್ತೀರಾ ತುಂಬ ಚೆನ್ನಾಗಿ, ಆದರೂ ಸಹ ಹೆಚ್ಚು ಮತ್ತೆ ಪ್ರಾಕ್ಟೀಸ್ ಮಾಡಿ ಅನ್ನೋ ಕಾರಣಕ್ಕೋಸ್ಕರ ಇದನ್ನೆಲ್ಲ ನಾನು ನಿಮಗೆ ಕೊಡ್ತಾ ಇದ್ದೀನಿ. ಆಕಸ್ಮಿಕವಾಗಿ ಇದನ್ನೇನಾದ್ರು PDF ನಿಮಗೆ ನೇರವಾಗಿ ಬೇಕಾದರೆ ನಮ್ಮ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ವಾಟ್ಸಪ್ ನಂಬರನ್ನು ಕಳಿಸಿ, ನಾನು ನೇರವಾಗಿ ನಿಮಗೆ ಇದನ್ನು ಕಳಿಸ್ಕೊಡ್ತೀನಿ. ಓಕೆನಾ ಮಕ್ಕಳೇ? ಇಲ್ಲಿ 6 ಕ್ವಶನ್ ಪೇಪರ್ಗಳು ಇದ್ದಾವೆ, ಇದೆಲ್ಲ ಮಾದರಿ ಪ್ರಶ್ನೆ ಪತ್ರಿಕೆಗಳು. ಇದನ್ನೆಲ್ಲ ನೋಡಿ ಮಕ್ಕಳು, ಹೆಚ್ಚು ಹೆಚ್ಚು ಓದಿ, ಇದನ್ನೆಲ್ಲ ಹೆಚ್ಚು ಅಂಕವನ್ನು ಗಳಿಸಿ. ಯಾಕಂದ್ರೆ ತರಗತಿಗಳೆಲ್ಲ ಸಿಗ್ಲಿಲ್ಲಲ್ಲ, ಆ ಒಂದು ಕಾರಣಕ್ಕೋಸ್ಕರ, ಯಾವುದೇ ಲಾಭಕ್ಕೋಸ್ಕರ ಅಲ್ಲ ಮಕ್ಕಳೇ. ನೀವು ಹೆಚ್ಚು ಅಂಕವನ್ನು ಗಳಿಸಬೇಕನ್ನೋ ಕಾರಣಕ್ಕೋಸ್ಕರ. ಕೆಲವು ಮಕ್ಕಳಿಗೆಲ್ಲ ಸಿಕ್ಕಿರುತ್ತದೆ, ಕೆಲವು ಮಕ್ಕಳಿಗೆ ಸಿಗೋದಿಲ್ಲ. ಅಂತ ಮಕ್ಕಳಿಗೆ ಉಪಯೋಗ ಆಗಲಿ ಅಂತ ನಿಮಗೆ ಯಾವುದೇ ರೀತಿಯ ಎಸ್ಎ ರೈಟಿಂಗ್ ಇರ್ಬೋದು, ಲೆಟರ್ ರೈಟಿಂಗ್ ಇರ್ಬೋದು, ಯಾವುದೇ ರೀತಿಯ ಮೆಟೀರಿಯಲ್ಸ್ ಬೇಕಂದ್ರೆ ನೀವು ನಮ್ಮ ವಾಟ್ಸಪ್ ನಮ್ಮ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ವಾಟ್ಸಪ್ ನಂಬರ್ ಅನ್ನು ಕಳಿಸ್ಕೊಡಿ, ನೇರವಾಗಿ ನಾನು PDF ಅನ್ನು ಕಳಿಸ್ತೀನಿ. ಯಾವುದೇ ವ್ಯಾಕರಣ ಇರ್ಬೋದು ಮಕ್ಕಳೇ, ಯಾವುದೇ ನಿಮಗೆ ರೈಟಿಂಗ್ ಪಾರ್ಟ್ ಇರ್ಬೋದು, ಲೆಟರ್ ರೈಟಿಂಗ್ ಇರ್ಬೋದು, ಎಸ್ಎ ಇರ್ಬೋದು, ಯಾವುದೇ ಇರ್ಬೋದು, ನಿಮಗೆ ಅದನ್ನು ನಾನು ನೇರವಾಗಿ ನಿಮಗೆ PDF ಅನ್ನೇ ಕಳಿಸ್ಕೊಡ್ತೀನಿ. ಓಕೆನಾ ಮಕ್ಕಳೇ? ಆದರೆ ನೀವು ಹೆಚ್ಚು ಅಂಕವನ್ನು ಗಳಿಸ್ಬೇಕು, ಅದೇ ನಮ್ಮ ಒಂದು ಆಸೆ, ಬೇರೆ ಏನೂ ಅಲ್ಲ. ನೋಡಿ ನನಗೆ ಏನೇನು ಸಿಗತ್ತೆ ಈ ಎಕ್ಸಾಮ್ ಟೈಮಲ್ಲಿ, ಅದನ್ನೆಲ್ಲ ನಾನು ನಿಮಗೆ ವಾಟ್ಸಪ್ ಇದರಲ್ಲಿ ನಾನು YouTube ಬಿಡ್ತಾ ಇದ್ದೀನಿ, ಯಾಕಂದರೆ ನಿಮಗೆ ಉಪಯೋಗ ಆಗಲಿ ಅಂತ. ಇದೆಲ್ಲ ನಾನು 6 ಸೆಟ್ ಕೊಟ್ಟಿದ್ದೀನಿ, ಆದರೂ ಕೂಡ ಮತ್ತೆ ನಿಮಗೆ ಹೆಚ್ಚು ಅಂಕ ಗಳಿಸಲಿ ಅನ್ನೋ ಕಾರಣಕ್ಕೋಸ್ಕರ. ಮೆಟೀರಿಯಲ್ಸ್ ಇದ್ದಷ್ಟು ಒಳ್ಳೇದಲ್ಲ ಮಕ್ಕಳೇ? ಪತ್ರಿಕೆ 3 ಗಡಿಬಿಡಿ ಮಾಡ್ತಾ ಇಲ್ಲ, ನಾನು ನಿಧಾನವಾಗಿ ತೋರಿಸ್ತಾ ಇದ್ದೀನಿ ಮಕ್ಕಳೇ, ಯಾಕಂದ್ರೆ 6 ಕ್ವಶನ್ ಪೇಪರ್ ಇದೆಯಲ್ಲ, ಸ್ವಲ್ಪ ಟೈಮ್ ತಗೊಳತ್ತೆ. ಓಕೆ, ನಾನು ಎಲ್ಲ ಸಬ್ಜೆಕ್ಟಿಂದು ಕೊಡ್ತಾ ಇದ್ದೀನಿ ಮಕ್ಕಳೇ, ನಿಮ್ಗೆ ಯಾವ ಸಬ್ಜೆಕ್ಟ್ ಬೇಕು ಹೇಳಿ. ಸಮಯ ತುಂಬ ಕಡಿಮೆ ಇದೆ, 28ಕ್ಕೆ ಪ್ರಾರಂಭವಾಗ್ತಾ ಇದೆ ನಿಮ್ಮ ಎಕ್ಸಾಮು. ಆಲ್ ದಿ ಬೆಸ್ಟ್ ಇರಲಿ ನಿಮಗೆ ಮಕ್ಕಳೇ, ಎಲ್ಲ ಸಬ್ಜೆಕ್ಟಿಗೂ ಹೆಚ್ಚು ಅಂಕವನ್ನು ಗಳಿಸಿ. ನನಗೆ ಸಿಗಲಿಲ್ಲ ಏನು, ನನಗೆ ಓದ್ಲಿಕ್ಕೆ ಆಗಲಿಲ್ಲ, ನನಗೆ ಯಾವುದೇ ಮೆಟೀರಿಯಲ್ ಸಿಗಲಿಲ್ಲ ಅನ್ನೋ ಒಂದು ಕೊರವು ನಿಮ್ಗೆ ಇರಬಾರ್ದು. ಆ ಒಂದು ಕಾರಣಕ್ಕೋಸ್ಕರ ನಾನು ಬಿಡ್ತಾ ಇದ್ದೀನಿ. ಮಾದರಿ ಪ್ರಶ್ನೆ ಪತ್ರಿಕೆ 4 ಇದು. ಇಲ್ಲಿಂದಲೇ ನೀವು ನೇರವಾಗಿ ಓದ್ಕೊಳ್ಬೋದು,
ನಿಮ್ಮ ಟೆಕ್ಸ್ಟ್ ಬುಕ್ ಇಟ್ಕೊಂಡು ನೇರವಾಗಿ ಇಲ್ಲಿಂದನೂ ಓದ್ಕೊಳ್ಬಹುದು. ಪ್ರಶ್ನೆ ಪತ್ರಿಕೆ 5. ನಿಮಗೆ PDF ಬೇಕಂದ್ರೆ ನಾನು ನೇರವಾಗಿ ಕಳಿಸ್ತೀನಿ ಮಕ್ಕಳೇ, ನಿಮ್ಮ ನಂಬರ್ ಅನ್ನು ಕಳಿಸಿ ಯಾರಿಗಾದರೂ ಬೇಕಾದ್ರೆ. ಯಾವುದೇ ಗ್ರಾಮರ್ ಇರ್ಬೋದು ಮಕ್ಕಳೇ, ನಮ್ಮ ಹತ್ರ ಎಲ್ಲ ಗ್ರಾಮರ್ಗಳಿದೆ. ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆದ್ರಂತೂ ನಿಮಗೆ ಎಲ್ಲ ರೀತಿಯ ಸ್ಟಡಿ ಮೆಟೀರಿಯಲ್ ಸಿಗುತ್ತದೆ ನಮ್ಮಲ್ಲಿ. ಅದು ಯಾವುದೇ ICSE ಇರ್ಬೋದು, CBSE ಇರ್ಬೋದು, ಸ್ಟೇಟ್ ಇರ್ಬೋದು, PU ಇರ್ಬೋದು, ಯಾವುದೇ ಇರ್ಬೋದು ಮಕ್ಕಳೇ. 1ರಿಂದ 12ನೇ ತರಗತಿವರೆಗೂ ನಿಮಗೆ ಯಾವುದು ಬೇಕು ಎಲ್ಲ ಸಿಗುತ್ತದೆ ನಮ್ಮ ಚಾನಲಲ್ಲಿ. ನಿಮಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮಕ್ಕಳೇ ಅಷ್ಟೇ. ನಾನು ಯಾವುದೇ ಕಾರಣಕ್ಕೂ ನಿಮಗೆ ಒತ್ತಾಯ ಕೂಡ ಇಲ್ಲ, ಕಂಡೀಷನ್ ಏನಿಲ್ಲ. ಸಬ್ಸ್ಕ್ರೈಬ್ ಮಾಡಲೇಬೇಕು ಅನ್ನೋದು ಕೂಡ ನಾನು ಹೇಳಲ್ಲ, ಆದರೆ ನಿಮಗೆ ಉಪಯೋಗ ಆಗಲಿ ಅಷ್ಟೇ. ಓಕೆನಾ ಮಕ್ಕಳೇ, ಅದು ಹೇಳ್ತೇನೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.